ಬ್ಯಾಕ್ ಟು ಪ್ರೀತು ಗೌಡ್ರು ವ್ಲಾಗ್ಸ್. ನಾನು ನಿಮ್ಮ ಪ್ರೀತಿಯ ಪ್ರೀತು ಗೌಡ್ರು. ಇವತ್ತು ಆ್ಯಕ್ಟಿವ್ ಆಫ್ ಐದಿಗೆ ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ದಯವಿಟ್ಟು ಹಾಕ್ಕೊಡ್ತೀನಿ, ಮರಿದಾರೆ ನೋಡಿ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಗಾಡಿಗೆ ಲಾಸ್ಟ್ ಟೈಮು ಹೀರೋನ್ ಹಾಕಿದೆ, ವಿಂಟೋನ್ ಆರನ್ ಹಾಕಿದೆ. ಆ ವಿಡಿಯೋ ಇದೆ, ಐ ಬಟನ್ಲಿ ಮತ್ತೆ ನೋಡಿ ಮಿಸ್ ಮಾಡಿ. ಈಗ ಅದೇ ವಿಂಟೋನ್ ಏನು ಆರನ್ ಹಾಕಿರೋ ಗಾಡಿಗೆ ಸ್ಟಾಕ್ ಆರನ್ ಕೂಡ ಹಾಕ್ತೀನಿ. ಯಾಕಂದರೆ ಪೊಲೀಸರು ಕಟ್ಟ ಹೆವಿ ಇದೆ. ಆ ಆರನ್ ಹಾಕೊಂಡು ಹೋದರೆ ಪೊಲೀಸರು ಪಕ್ಕಾ ಫೈನ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಸ್ಟಾಕ್ ಆರನ್ ಕೂಡ ಡ್ಯೂಯಲ್ ಆರನ್ ಇಟ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಒಂದು ಸ್ವಿಚ್ಚಿಂದ ಈ ಕಡೆ ಸ್ವಿಚ್ ಮಾಡಿದ್ರೆ ಡ್ಯೂಯಲ್ ಟರ್ನರು, ಈ ಕಡೆ ಸ್ವಿಚ್ ಸ್ಟಾಕ್ ಆನ್. ವೈರಿಂಗ್ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ಈಗ ಸರ್ಕ್ಯೂಟ್ ಡಯಾಗ್ರಾಮ್ ಹೇಗೆ ತೋರಿಸ್ತೀನಿ. ಇದು ಲಾಸ್ಟ್ ಡಯಾಗ್ರಾಮು ಹಂಗೆ ಹಿಡ್ಕೊಂಡಿದೆ, ತಿರ್ಗಾ ಎತ್ಕೊಂಡಿದ್ದೀನಿ. ಇದೇ ನೋಡಿರಿ ಸ್ಟಾಕರನ್ನು, ಇದು ರಿಲೇ, ಬ್ಯಾಟ್ರಿ, ಏರ್ ಓರನ್ ಇದು. ಓಕೆನಾ, ಇದು ಗ್ರೌಂಡಿಂಗ್. ಇದು ಬಂದ್ಬಿಟ್ಟು ಏರ್ ಓರನ್ನು ಅಂದರೆ ಡ್ಯೂಯಲ್ ಟೋನರನು. ಈಗ ನಮಗೊಂದು ಸ್ಟಾಕರನ್ ಇದೆ, ಸ್ಟಾಕರನ್ನು. ಸೊ ಈಗ ಸ್ಟಾಕರನ್ ಎರಡನ್ನೂ ಚೇಂಜ್ ಮಾಡಬೇಕಂದ್ರೆ ಇದಕ್ಕೂ ಮೈನಸ್ ಪ್ಲಸ್ ಪಾಸಿಟಿವ್ ನೆಗೆಟಿವ್ ಇರುತ್ತೆ. ಸೊ ಏನಪ್ಪ ಅಂದರೆ ಇಷ್ಟೇ ಡಿಫ್ರೆನ್ಸು. ಇಲ್ಲಿಂದ ಬರೋ ವೈರ್ಗೆ ಒಂದು ಸ್ವಿಚ್ ಹಾಕಬೇಕು. ಓಕೆ, ಇಲ್ಲಿಂದ ಸ್ವಿಚ್ ಹಾಕೋಣ. ಕನೆಕ್ಟ್ ಆಗಿದೆ. ಈ ವೈರ್ ಬಂದು ಇಲ್ಲಿಗೊಂದಿಲ್ಲಿ, ಇದ್ರ ಪಾಸಿಟಿವ್ ಬಂದು ಇಲ್ಲಿಗೊಂದು ಜಾಯ್ನ್ ಆಗುತ್ತೆ. ಇದು ಬಂದು ಬಾಡಿಲಿ ಗ್ರೌಂಡಿಂಗ್ ಆಗುತ್ತೆ. ಓಕೆ, ಈ ಸ್ವಿಚ್ ಡಯಾಗ್ರಾಮ್ನ ಈ ಕಡೆ ತೋರಿಸ್ತೀನಿ ನೋಡಿ. ಇದು ಸ್ವಿಚ್ಚು 3 ಪಾಯಿಂಟ್ ಬರುತ್ತೆ ಸ್ವಿಚ್ಚಲ್ಲಿ. ಈ ಕಡೆ ಬಂದು ಡ್ಯೂಯಲ್ ಟೋನ್ ಆರನ್ ಬರುತ್ತೆ. ಇದು ಬಂದು ನಮಗೆ ರಿಲೇನ್ ಬರೋ ಆರನ್ ವೈರು. ಈ ಕಡೆಯಿಂದ ಬಂದು ಸ್ಟಾಕ್ ಆರನ್ದು ವಯರು. ಸಿಂಪಲ್ ಇಷ್ಟೇ. ರಿಲೇಯಿಂದ ಬರೋ ವೈರ್ನ ಇಲ್ಲಿ ಕನೆಕ್ಟ್ ಮಾಡ್ತೀವಿ. ಇಲ್ಲಿ ಕನೆಕ್ಟ್ ಆದಾಗ ಇಲ್ಲಿ ಸ್ವಿಚ್ ಬರುತ್ತೆ. ಆರನ್ ಸ್ವಿಚ್ ಆ ಕಡೆ ಪುಷ್ ಮಾಡಿದೆ, ಈ ಕಡೆ ಪುಷ್ ಮಾಡಿದ್ರೆ ಡ್ಯೂಯಲ್ ಟೋನ್ ಆರನ್ ಕನೆಕ್ಟ್ ಆಗಿ ಡ್ಯೂಯಲ್ ಟೋನ್ ಆರನ್ ರನ್ ಆಗುತ್ತೆ. ಪ್ರೆಸ್ ಮಾಡಿದಾಗ ಡ್ಯೂಯಲ್ ಟೋನ್ ಆರನ್ ಬಡ್ಕೊಳ್ಳುತ್ತೆ. ಆ್ಯಂಡ್ ಅದೇ ಈ ಕಡೆ ಸ್ಲೈಡ್ ಮಾಡಿದಾಗ ಈ ಕಡೆಗೆ ಸ್ವಿಚ್ನ ಟರ್ನ್ ಮಾಡಿದಾಗ ಸ್ಟಾಕ್ ಆರನ್ ಬಡ್ಕೊಳ್ಳುತ್ತೆ. ಜಸ್ಟ್ ಸಿಂಪಲ್ ಇಷ್ಟೇ. ಬರೋ ಸರ್ಕ್ಯೂಟ್ಗೆ ಈ ವೈರಿಂಗಿಗೆ ಸ್ವಿಚ್ನ ಹಾಕಬೇಕು. ಈ ಬರೋ ವೈರ್ಗೆ ಸ್ವಿಚ್ ಇರಬೇಕು. ಆ ಸ್ವಿಚ್ನ 2 ಪಾಯಿಂಟ್ಸ್ಗೆ ಒಂದು ಸ್ಟಾಕ್ ಆರನ್ನು, ಇಂದು ಡ್ಯೂಯಲ್ ಟೋನ್ ಏರ್ ಆರನ್ನು. ಈಗ ಫಿಕ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಳೆ ವೀಡಿಯೋ ನೋಡಿಲ್ಲ ಅಂದರೆ ಈಗಲೂ ಹೇಳ್ತಾ ಇದ್ದೀನಿ. ಐ ಬಟನಲ್ಲಿ ಲಿಂಕ್ ಇರುತ್ತೆ, ಟಕೊಂಡೋಗಿ ಐ ಬಟನಲ್ಲಿ ವೀಡಿಯೋ ನೋಡಿರಿ. ಆದರೆ ಈ ವಿಡಿಯೋ ಮುಗಿಸ್ಕೊಂಡು ಆಮೇಲೆ ನೋಡಿರಿ. ಸದ್ಯಕ್ಕೆ ಈಗ ಸರ್ಕ್ಯೂಟ್ ಹೇಗೆ ತೋರಿಸ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ಈಗ ಹೇಳಿದಂಗೆ ಇದು ರಿಲೇ. ಓಕೆನಾ, ಇದರಿಂದ ಸ್ಟಾಕ್ ಆರೊಂದು 2 ವೈರ್ ಇದೆ. ಒಂದು ಯೆಲ್ಲೋ ವೈರ್ ಇದು ಆರೊಂದು ರಿಲೇಯಿಂದ ಔಟ್ ಆಗ್ತಾಯಿದ್ದು. ಇದೊಂದು ಗ್ರೀನ್ ವೈರ್ ಬಂದು ಬ್ಯಾಟ್ರಿಗೆ ಹೋಗಿರೋದು. ಓಕೆನಾ, ಇದು ನಮ್ಗೆ ಬೇಕಾಗಿಲ್ಲ. ಈ ವೈರ್ ಬೇಕು. ಇದು ಬಂದು ರಿಲೇ ವೈರು. ಸೊ ಈ ವೈರ್ನ ನಾವು ಕಟ್ ಮಾಡ್ಕೊಬೇಕು. ಈ ವೈರ್ ನಮಗೆ ರಿಲೇಯಿಂದ ಔಟ್ ಆಗ್ತಿರೋದು. ಈ ವೈರ್ನ ಕಟ್ ಮಾಡಿ ಸ್ಕಿನ್ ಮಾಡ್ಕೊಳ್ಳೋದು ಸ್ವಲ್ಪ. ಓಕೆ ಆಗಿದೆ. 2 ಪಾಸಿಟಿವ್ ವೈರ್ದು. ಸೊ ಇದು ಬಂದು ಸ್ವಿಚ್ ಹೇಳ್ದಂಗೆ ಸ್ವಿಚ್ ತೊಗೊಂಡಿದ್ದೀನಿ. 3 ವೈರಿಂಗ್ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಶಾರ್ಟೇಜ್ ಆಗಿದೆ, ಸೊ ಇದೊಂದು ಜಾಯಿನ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ 3 ವೈರ್ ಇದೆ. ಆ್ಯಂಡ್ ಇದಕ್ಕೆ ಮಿಡಲ್ ವೈರ್ಗೆ ಈ ವೈರಿಗೆ ಕನೆಕ್ಟ್ ಮಾಡಬೇಕು. ಸೊ ಮಿಡಲ್ ವೈರ್ಗೆ ಜಾಯಿನ್ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ, ಸ್ವಿಚ್ನ ಮಿಡಲ್ ವೈರ್ ಇದು ಮಿಡಲ್ ವೈರ್ಗೆ ಜಾಯಿನ್ ಮಾಡ್ಕೊತಾ ಇದ್ದೀನಿ ರಿಲೈನ್ ಬರೋ ಪವರ್ನ. ಓಕೆ, ಈಗ ಅದನ್ನು ಓಪನ್ ಬಿಡೋದು ಬೇಡ. ಯಾವುದೇ ಥರ ಸರ್ಕ್ಯೂಟ್ ಆದರೂ ಓಪನ್ ಬಿಡಬಾರ್ದು. ಸೊ ಪಟಾಪಟ್ಟೆ ಟೇಪಿಂಗ್ ಮಾಡ್ಕೊಳ್ಳೋಣ. ಆಯಿತು. ಸೊ ಆರನ್ನಿಂದ ಒಂದು ಆರನ್ ಬರುತ್ತೆ. ಫಸ್ಟು ನಮಗೆ ಸ್ಟಾಕ್ ಆರನ್ ಫಿಟ್ ಮಾಡ್ಕೊಳ್ಳೋಣ. ಇದು ಸ್ಟಾಕ್ ಆರನ್ನು ಒಂದು ನೆಗೆಟಿವ್ ವೈರ್ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ಆರನ್ ಫಿಕ್ಸ್ ಮಾಡ್ಕೊಳ್ಳೋಣ. ಇದಿರಲಿ ಇದು. ಓಕೆ, ಆರನ್ ಟೈಟ್ ಆಗಿದೆ. ಟೈಟ್ ಆಗಿದೆ ಆರನ್ನು. ಸೊ ಈಗ ಇದ್ರದ್ದು ಒಂದು ವೈರ್ನ ಬಂದು ಅರ್ಥಿಂಗ್ ಮಾಡಬೇಕು. ಸೊ ಏನಿದೆ ನಾವು ಓಪನ್ ಮಾಡಬೇಕು. ಸೇಮ್ ಲಾಸ್ಟ್ ಅರ್ಥಿಂಗ್ ಇಲ್ಲಿ ಮತ್ತೆ ಅಲ್ಲೇ ಅರ್ಥಿಂಗ್ ಮಾಡ್ತೀವಿ. ಸರಿ,
ಇದು ಆರೊಂದು ನೆಗೆಟಿವ್ ಪಾಯಿಂಟು, ಅದನ್ನು ಓಪನ್ ಬಿಡೋದು ಬೇಡ, ಯಾಕಂದರೆ ಆವಾಗಲೇ ಹೇಳ್ದಂಗೆ ಡೇಂಜರ್ ಓಪನ್ ಬಿಡೋದು. ಸೊ ಅದಕ್ಕೂ ಸ್ವಲ್ಪ ಟೇಪಿಂಗ್ ಮಾಡ್ಕೊತೀನಿ. ಕಂಪ್ನಿಯಿಂದ ಒಂದು ಸೀಲಿಂಗ್ ಕೊಟ್ಟಿರ್ತಾರೆ, ಬಟ್ ಅದನ್ನ ರಿಲೇಗೆ ಹಾಕಿರೋದ್ರಿಂದ ನಾನು ನಾರ್ಮಲ್ ಟೇಪಿಂಗ್ ಮಾಡ್ಬಿಡ್ತೀನಿ. ಎಸ್ ಆಗಿದೆ. ಈಗ ಸ್ವಿಚ್ಚಿಗೆ ಬಂದ್ಬಿಡೋಣ. ರಿಲೇಯಿಂದ ಒಂದು ವೈರ್ ಕನೆಕ್ಟ್ ಮಾಡ್ಕೊಂಡಿದ್ದೆ ಆವಾಗಲೇ. ಸ್ವಿಚ್ಚಲ್ಲಿ ಮಿಡಲ್ ವೈರ್ ಬಂದು ರಿಲೇಗೆ ಬರಬೇಕು, ಇನ್ನೊಂದು ವೈರ್ ಬಂದು ಇನ್ನೊಂದು ಬಂದು ರೈಟ್ ಸೈಡ್ ಇದೆ. ಆ ವೈರ್ನ ಆರನ್ ವೈರ್ ಕನೆಕ್ಟ್ ಮಾಡ್ಕೊಳ್ಳೋಣ, ಏರನ್ ವೈರ್ಗೆ. ಅದನ್ನು ಕೂಡ ಟೇಪ್ ಮಾಡ್ಕೊಳ್ಳೋಣ. ಯಾವುದೇ ವೈರ್ ಅದು ಸರಿ ಗಾಡೀಲಿ ಓಪನ್ ಬಿಡಬೇಡಿ. ಬ್ಯಾಟ್ರಿ ಲಾಸ್ ಅಥವಾ ವೈರಿಂಗ್ ಹಾಳಾಗೋ ಚಾನ್ಸಸ್ ತುಂಬ ಜಾಸ್ತಿನೇ ಇರುತ್ತೆ. ಸೊ ನನ್ನ ಸಜೆಷನ್ ಯಾವುದು, ಏನೇ ವೈರಿಂಗ್ ಅಥವಾ ಎಲೆಕ್ಟ್ರಿಕ್ ಕೆಲಸ ಮಾಡಿದ್ರು ಟೇಪಿಂಗ್ ಈಸ್ ಕಂಪಲ್ಸರಿ. ಓಕೆ, ಇದಾಗಿದೆ. ಇದಾದಮೇಲೆ ಸ್ಟಾಕ್ ಅಂದು ಇನ್ನೊಂದು ವೈರ್ ಇದೆ. ಸೊ ವೈರಿಗೆ ನಾನೇ ಮಾಡ್ಕೊಂಡಿರೋದ್ರಿಂದ ಕಟ್ ಮಾಡಿ ಪಿನ್ ಕೋಡ್ ಹಾಕೋಬೇಕು, ಹಾಕೋಣ. ಎಸ್, ಪಿನ್ ಇದೆ. ಒಂದು ಪಿನ್ ತೊಗೊಂಡು ಆಟೋಮೊಬೈಲ್ ಶಾಪಲ್ಲಿ 3 ರೂಪೀಸ್ ಒಂದು ತೊಗೊತಾರೆ. ಇಲ್ಲಿ 2 ಥರ ಕೊಡ್ತಾರೆ. ಸ್ಟೀಲ್ನ ತೊಗೊಳ್ಳಿ, ಸ್ಟೀಲ್ ತುಂಬ ಪವರ್ ಸಪ್ಲೈ ಆಗೋಲ್ಲ, ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ನಾನು ಇದನ್ನು ಫೇಸ್ ಮಾಡಿದ್ದೀನಿ. ಸೊ ನನ್ನ ಸಜೆಷನ್ ಕಾಪರ್ ತೊಗೊಳ್ಳಿ. ಸಾಗಿ ಕಟಿಂಗ್ ಪ್ಲೇರಲ್ಲಿ ಜಸ್ಟ್ ವೈರ್ನ ಹಾಕಿ ಲಾಕ್ ಮಾಡ್ಕೊಳ್ಳಿ, ವೈರ್ ಓಪನ್ ಆಗೋ ಥರ, ಓಪನ್ ಆಗದೆ ಇರೋ ಥರ. ಎಸ್ ಆಗಿದೆ. ಸೊ ಇವರನ್ನ ಡೈರೆಕ್ಟ್ ಆರನ್ನು ಕನೆಕ್ಟ್ ಮಾಡೋಣ. ಸೇಮ್ ಇದಕ್ಕೂ ಕೂಡ ಓಪನ್ ಬಿಡ್ದಲೆ ಟೇಪಿಂಗ್ ಮಾಡ್ಬಿಡೋಣ. ಟೇಪಿಂಗ್ ಇಸ್ ಮಸ್ಟ್ ಆ್ಯಂಡ್ ಕಂಪಲ್ಸರಿ ಆಗಬೇಕು ಅಂತೇಳಿ ನನ್ನ ಸಜೆಷನ್ ಹೇಳ್ತೀನಿ. ಓಕೆ, ಆಗಿದೆ. ಫುಲ್ ವೈರಿಂಗ್ ಆಗಿದೆ. ಈಗ ಯಾರನ್ನೆಲ್ಲ ಫಿಕ್ಸ್ ಮಾಡಬೇಕು, ಫಿಕ್ಸ್ ಮಾಡೋದಕ್ಕೆ ಪಾಯಿಂಟ್ ಬಂದು ನಾನು ಸೇಮ್ ಇಂಡಿಕೇಟರ್ಗೆ ಇಲ್ಲಿ ಹಜಾರ್ಡ್ ಫ್ಲಾಶರ್ ಚೂಸ್ ಮಾಡಿದ್ದೆ, ಅಲ್ಲೇ ಮೇಲೆ ಚೂಸ್ ಮಾಡ್ತೀನಿ. ಈ ಸ್ವಿಚ್ ಹಜಾರ್ಡ್ ಫ್ಲಾಶರ್ ಯಾವ್ದು ಗೊತ್ತಿಲ್ಲ ಅಂತ ಹೇಳಿದ್ರೆ ಇದೊಂದು ವಿಡಿಯೋ ಇದೆ, ಆ ವಿಡಿಯೋ ನೋಡಿ. ಅದು ಕೂಡ ಐ ಬಟನ್ ಲಿಂಕ್ ಹಾಕ್ತೀನಿ. ಫ್ರೆಂಡ್ಸ್, ಈಗ ನೋಡಿ ಸ್ವಿಚ್ ಇದೆ. ಈ ಸ್ವಿಚ್ ಇದೆಯಲ್ಲ, ಈ ಸ್ವಿಚ್ ವೈರಿಂಗ್ ಎಲ್ಲ ಈ ಥರ ಓಪನ್ ಬಿಡೋದು ಬೇಡ. ರಿಲೇನ ಮೊದಲು ಕಿತ್ತೋಗೋಣ ಒಳಗೆ. ಬ್ಯಾಟ್ರಿಯಿಂದ ಇಟ್ಕೊಂಡಿದೆ, ಸೇಮ್ ಅದೇ ಲೊಕೇಶನ್ ಇರ್ತಲ್ಲ, ಐ ಮೀನ್ ಆರನಿಂದ ಇಟ್ಟಿದೆ, ಸೇಮ್ ಅದೇ ಲೊಕೇಶನ್ ಇತ್ತು ಇಟ್ಕೊಂಡಿದ್ದೀನಿ. ಈ ಥರ ವೈರ್ನೆಲ್ಲ ಬಿಜಿ ಆಗಿಬಿಡೋಣ. ವೈರ್ ಇರೋದೆಲ್ಲ ತಿಳ್ಕೊಳಕ್ಕೆ ಶಾರ್ಟ್ ಮಾಡೋಣ. ಇದಕ್ಕೆ ಈ ಥರ ವೈರು ಈ ಥರ ಬರುತ್ತೆ. ನಾವು ವೈರಿಂಗ್ ಹಾಕೋಣ. ಇದು ಆರನ್ ಇಲ್ಲಿ ಬರುತ್ತೆ. ಸೊ ಇದಕ್ಕೆ ಟೇಪಿಂಗ್ ಮಾಡ್ಕೊಂಡ್ಬಿಡೋದು ನನ್ನ ಸಜೆಷನ್, ಯಾಕಂದರೆ ನಾನು ಈ ಥರ ಇದ್ರೆ ಒಳ್ಳೇದಲ್ಲ. ಸೊ ಇದನ್ನು ಕ್ಲೀನಾಗಿ ಹಿಂದ್ಗಡೆಯಿಂದ ಇಟ್ಕೊಂಡು ಓಕೆ ಬರ್ತಾ ಇದೆ ವೈರಿಂಗು. ಸೊ ಈಗ ಟೇಪಿಂಗ್ ಮಾಡ್ಕೊಂಡ್ಬಿಡ್ತೀನಿ ವೈರು. ಈಗ ಇದನ್ನು ಪಾಯಿಂಟ್ ಮಾಡ್ಕೊಳ್ಳೋಣ. ಓಕೆ, ಇದನ್ನು ಇಲ್ಲಿ ಫಿಕ್ಸ್ ಮಾಡಬೇಕು. ಸೊ ಈ ಬೋರ್ಡಿಂಗ್ ಬಿಚ್ಚಬೇಕು. ಈ ಮಾಸ್ಕ್ ಬಿಚ್ಚಿನಿ, ಬನ್ನಿ ಈ ಮಾಸ್ಕ್ ಬಿಚ್ಚೋದನ್ನು ತೋರಿಸ್ತೀನಿ. ಈಗ ಬೇಕು ಸಿಂಪಲ್ ವೇ. ಇಲ್ಲೊಂದು ನೆಟ್ಟಿದೆ, ಇಲ್ಲೊಂದು ನೆಟ್ಟಿದೆ, ಇಲ್ಲಿ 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 ಒಂದು ನೆಟ್ಟು ಆ್ಯಂಡ್ ಇಲ್ಲೊಂದು ಫ್ರಂಟಲ್ಲಿ ಒಂದು ನೆಟ್ಟಿದೆ ನೋಡಿ, ಇಲ್ಲೊಂದು ನೆಟ್ಟಿದೆ. ಈ ನೆಟ್ ಬಿಚ್ಚಿದ್ರೆ ಮಾಸ್ಕ್ ಓಪನ್ ಆಗುತ್ತೆ. ಈಗ ಬಿಚ್ಚಿ ತೋರಿಸ್ತೀನಿ. ಬಂತು. ಓಕೆ, ಇದು ಬಂದು ಹಜಾರ್ಡ್ ಫ್ಲಾಶರ್ ವೈರಿಂಗು ಲಾಸ್ಟ್ ಟೈಮ್ ಮಾಡಿದ್ದು. ಆ ವಿಡಿಯೋನು ಐ ಬಟನ್ ಲಿಂಕಲ್ಲಿ ಹೇಳ್ದಂಗೆ ಹಾಕಿದ್ದೀನಿ, ಮಿಸ್ ಮಾಡಿದೆ ನೋಡಿ. ಈಗ ಈ ಸ್ವಿಚ್ನ ಫಿಕ್ಸ್ ಮಾಡೋಣ. ಇದು ಬಂದ್ಬಿಟ್ಟು ಈಗ ಮಾಡಿರೋ ಆರನ್ ಸ್ವಿಚ್ಚು. ಸೊ ಈ ಆರನ್ ಸ್ವಿಚ್ನ ಈ ಗ್ಯಾಪಲ್ಲಿ ಎತ್ಕೊಳ್ಳೋಣ. ಕ್ಲ್ಯಾಂಪಲ್ಲಿ ಎತ್ಕೊಂಡು
ಸೇಮ್ ಇಲ್ಲೊಂದು ಈಗ ಪಾಯಿಂಟ್ ಮಾಡ್ಕೊಳ್ಳೋದ. ಇದು ಲಾಸ್ಟ್ ಟೈಮ್ ಪಾಯಿಂಟ್ ಮಾಡಿದೆ, ಸೇಮ್ ಅದ್ರ ಮೇಲೆ ಮಾಡೋಣ. ಅದನ್ನು ಪಾಯಿಂಟ್ ಮಾಡೋಕ್ಕೆ ಸ್ಕ್ರೂ ಡ್ರೈವರ್ ಯೂಸ್ ಮಾಡ್ಬೋದು, ಅಥವಾ ಶಾರ್ಪ್ ನೈಫ್ ಅಥವಾ ಸೀಸರ್ ಆ ಥರ ಈ ಥರ ಯೂಸ್ ಮಾಡ್ಬೋದು ನೀವು. ಓಕೆ, ಈಗ ಅದಕ್ಕೋಸ್ಕರ ನಾನು ಚೂಸ್ ಮಾಡೋಣ. ಇಲ್ಲೇ ಲೊಕೇಶನ್ನು. ಈ ಕಡೆ ಹೋಲ್ ಕ್ಲಿಯರ್ ಆಗಿದೆ. ಈಗ ಈ ಸ್ವಿಚ್ನ ಫಿಕ್ಸ್ ಮಾಡೋಣ. ಸ್ವಿಚ್ ಬಂದಿದೆ ಇಲ್ಲಿಂದ. ಈ ವೈರ್ ಸ್ವಿಚ್ ಫಿಕ್ಸ್ ಮಾಡೋಣ. ಸ್ವಿಚ್ ಕೊಟ್ಟಿರೋ ವಾಸರ್ ಮತ್ತು ಬೋಲ್ಟ್ನ ಯೂಸ್ ಮಾಡೋಣ. ಮಾಡಿ ರಿಮೂವ್ ಮಾಡಿ ಮಡಗಿದ್ದೀನಿ. ಐ ಥಿಂಕ್ ಸಾಕಾಗಲ್ಲ ಹೋಲು, ಸೊ ಹೋಲ್ ಸ್ವಲ್ಪ ದೊಡ್ಡ ಮಾಡ್ಕೋಣ. ಐ ಥಿಂಕ್ ಸಾಕಾಗುತ್ತೆ ಅರೌಂಡ್ ಹೋಲಿಗ. ಎಸ್, ಹೋಲ್ ಸಾಕಾಗಿದೆ, ಫಿಕ್ಸ್ ಆಗಿದೆ. ನೋಡ್ತಾ ಇರ್ಬೋದು ಕರೆಕ್ಟಾಗಿದೆ. ಸೊ ಈಗ ಬೋಲ್ಟ್ನ ಹಾಕಿ ಬೋಲ್ಟ್ ಹಾಕೋಣ, ಟೈಟ್ ಮಾಡೋಣ. ಸ್ವಿಚ್ನ ಕ್ಲೀನಾಗಿ ಟೈಟ್ ಮಾಡ್ಕೊಳ್ಳಿ, ವೈಬ್ರೇಷನ್ ಅಥವಾ ಬೇರೆ ಪ್ರಾಬ್ಲಮ್ಸ್ ಬರೋಂಗೆ. ಆ್ಯಂಡ್ ಇದು ಈ ಥರ ಇದೆ ಹಜಾರ್ಡ್ ಫ್ರೆಶದು, ಇದು ಕೂಡ ಅವರೊಂದು ಅದೇ ಥರ ಇದೆ. ಓಕೆ, ಈಗ ಟೆಸ್ಟ್ ಮಾಡೋಣ ಒಂದ್ಸಲಿ. ಮಾಸ್ಕ್ ಓಪನ್ ಆಗಿದೆ, 2 ಅವರ್ ಫಿಕ್ಸ್ ಆಗಿದೆ. ಟ್ರೈ ಮಾಡೋಣ. ಸ್ಟಾಕನ್ನು ಈಗ ಚೇಂಜ್ ಮಾಡ್ತೀನಿ. ಈಗ ಸ್ವಿಚ್ ಫಿಕ್ಸ್ ಆಗಿದೆ, ಪರ್ಫೆಕ್ಟಾಗಿ ವರ್ಕ್ ಆಗ್ತಿದೆ. ಈಗ ಸ್ಟಾಕರನ್ನು ಬರ್ತಿದೆ. ಈ ಕಡೆ ಶಿಫ್ಟ್ ಮಾಡಿದ್ರೆ ಏರೋ ಒಂದು ಬರ್ತಿದೆ. ಪರ್ಫೆಕ್ಟ್ ವರ್ಕಿಂಗ್ ಇದೆ. ಇದೆಲ್ಲ ಪ್ಯಾಕ್ ಮಾಡ್ಕೊತೀನಿ ಬೇಗ. ಆಮೇಲೆ ಒಂದು ಟೆಸ್ಟ್ ಡ್ರೈವ್ ಹೋಗಿ ಪರ್ಫೆಕ್ಟ್ ಆಗಿದೆ. ಇಲ್ಲಿಗೆ ವಿಡಿಯೋ ಕಂಪ್ಲೀಟ್ ಆಯಿತು, ಫುಲ್ ಫಿಟ್ಟಿಂಗ್ ಆಗಿದೆ. ಇನ್ನೊಂದ್ಸಲ ಆರಾಮ್ ಕೇಳ್ತೀನಿ ನೋಡಿ. ಮುಂದಕ್ಕೆ ತಳಿದ್ರೆ ಸ್ಟಾಕರನ್ನು, ಮುಂದಕ್ಕೆ ತಳಿದ್ರೆ ಏರನ್ನು. ವಿಡಿಯೋ ಪಕ್ಕ ಇಷ್ಟ ಆಗಿರುತ್ತೆ ಅಂತ ಗೊತ್ತು. ಕನ್ನಡಿಗರು ಮಾಡಿರೋದು, ಕನ್ನಡಿಗರು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಕನ್ನಡಿಗರನ್ನ ಬೆಳೆಸಿರಿ. ಗುಡ್ ಬೈ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.